ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಮಹಾವಾಹಿನಿಗೆ ಪ್ರೀತಿಯ ಸ್ವಾಗತ ಆ ಪರಶಿವನು ಭಕ್ತರಿಗಾಗಿ ಹಲವಾರು ಬಾರಿ ಭೂಮಿಯ ಮೇಲೆ ಹಲವು ಅವತಾರಗಳನ್ನು ತಾಳಿ ತನ್ನ ಭಕ್ತರು ಬೇಡಿದಂತಹ ವರಗಳನ್ನು ಕೊಟ್ಟಿದ್ದಾನೆ ಆ ಪರಮ ಭಕ್ತರಲ್ಲಿ ಒಬ್ಬನಾದ ಅರ್ಜುನ ಹೇಗೆ ಶಿವನನ್ನು ಸಂತೋಷಗೊಳಿಸಿ ಪಾಶುಪತಾಸ್ತ್ರವನ್ನು ಪಡೆದನು ಎಂಬುದು ಶಿವ ಮಹಾಪುರಾಣದ ಶತರುದ್ರ ಸಂಹಿತೆಯಲ್ಲಿ ಈ ರೀತಿ ಹೇಳಲಾಗಿದೆ ಪಾಂಡವರು ಅರಣ್ಯವಾಸದಲ್ಲಿದ್ದಾಗ ಒಮ್ಮೆ ವ್ಯಾಸರು ಅವರ ಬಳಿಗೆ ಬರುತ್ತಾರೆ ಭಾವಿ ಕುರುಕ್ಷೇತ್ರ ಪ್ರಯೋಜನಾರ್ಥವಾಗಿ ದಿವ್ಯಾಸ್ತ್ರಗಳ ನಿಮಿತ್ತವಾಗಿ ಪಾರ್ಥನನ್ನು ತಪಸ್ಸು ಮಾಡಲು ಹೇಳಿದರು ನಂತರ ಆತನಿಗೆ ತಪೋವಿದ್ಯೆಯನ್ನು ಹೇಳಿಕೊಟ್ಟರು ಅರ್ಜುನ ಒಂದು ಶುಭ ಸಮಯದಲ್ಲಿ ವಾಸವಿ ತಪಸ್ಸಿಗೆ ಹೊರಟನು ಅವನು ಇಂದ್ರಕಲಾದ್ರಿ ಪರ್ವತವನ್ನು ತಲುಪಿ ಅಲ್ಲಿ ತಪಸ್ಸನ್ನು ಮಾಡಲು ಆರಂಭಿಸಿದನು ಕೆಲವು ವರ್ಷಗಳ ನಂತರ ಕುಂತಿಪುತ್ರನ ತಪಸ್ಸು ಉಗ್ರ ರೂಪವನ್ನು ಪಡೆಯಿತು ಆಗ ಆ ಶಿವನು ಪಾರ್ಥನ ತಪಸ್ಸು ನಿಷ್ಠೆಯನ್ನು ಮೆಚ್ಚಿ ದಿವ್ಯಾಸ್ತ್ರಗಳನ್ನು ಕೊಡಲು ಮುಂದಾಗುತ್ತಾನೆ ಆದರೆ ಆ ದಿವ್ಯಾಸ್ತ್ರಗಳ ಪ್ರದಾನಕ್ಕೂ ಮುಂಚೆ ಪಾರ್ಥನ ಶಕ್ತಿ ಸಾಮರ್ಥ್ಯಗಳನ್ನು ಪರೀಕ್ಷಿಸಬೇಕು ಎಂದುಕೊಂಡನು ಆ ಲೀಲಾ ನಿಮಿತ್ತವಾಗಿ ಮೂಕಾಸುರನೆಂಬ ರಾಕ್ಷಸನನ್ನು ಕರೆದು ಪಾರ್ಥನ ತಪಸ್ಸಿಗೆ ವಿಘ್ನವನ್ನು ಉಂಟು ಮಾಡುವಂತೆ ಹೇಳಿದನು ಮೂಕನು ಹಂದಿಯ ರೂಪವನ್ನು ತಾಳಿ ಪಾರ್ಥನ ತಪಃ ಪ್ರಾಂತವನ್ನೆಲ್ಲ ಅಲ್ಲೋಲ ಕಲ್ಲೋಲ ಮಾಡುತ್ತಾನೆ ಅವನ ಘೋರಕೃತ್ಯಗಳಿಗೆ ಗರ್ಜನೆಗೆ ಅರ್ಜುನ ಕೋಪೋದ್ರಿಕ್ತನಾದನು ಕೂಡಲೇ ತನ್ನ ಧನಸ್ಸು ಬಾಣಗಳನ್ನು ತೆಗೆದುಕೊಂಡು ಆ ಮುಖಾಸುರನನ್ನು ಹಿಂಬಾಲಿಸಿದನು ಇತ್ತ ಶಿವನು ಕಿರಾತಕನ ವೇಷವನ್ನು ತಾಳಿ ಪಾರ್ಥನ ತಪೋಭೂಮಿಗೆ ಪಾರ್ವತಿ ಸಮೇತ ಬಂದನು ಅಲ್ಲಿಗೆ ಬಂದ ಕಿರಾತಕನು ಸಹ ಆ ಮುಖಾಸುರನನ್ನು ಹಿಂಬಾಲಿಸಿದನು ಆಗ ಪಾರ್ಥ ಮತ್ತು ಕಿರಾತಕರು ಒಂದೇ ಸಲ ಬಾಣಗಳನ್ನು ಬಿಡುತ್ತಾರೆ ಅರ್ಜುನ ಬಿಟ್ಟ ಬಾಣವು ಹಂದಿಯ ಮುಖಕ್ಕೆ ಚುಚ್ಚಿಕೊಂಡು ಗುದಸ್ಥಾನದಿಂದ ಹೊರಬಂದಿತು ಕಿರಾತಕನ ವೇಷದಲ್ಲಿದ್ದ ಶಿವನ ಬಾಣವು ಪೃಷ್ಠಭಾಗದಲ್ಲಿ ಚುಚ್ಚಿ ಮುಖದಿಂದ ಹೊರಗೆ ಬಂದಿತು ಪಾಷಾಣವನ್ನು ನೀಡಿದ ಆ ಬಾಣ ತ್ರಿಶೂಲಗಳಿಗೆ ಹಂದಿಯ ರೂಪದಲ್ಲಿದ್ದ ರಾಕ್ಷಸನು ಹೊರಬಂದನು ಜೊತೆಗೆ ಕಿರಾತಕನು ಬಿಟ್ಟ ಬಾಣವು ಅದೃಶ್ಯವಾಯಿತು ಬೇಟೆಯನ್ನು ಪರಿಶೀಲಿಸುವುದಕ್ಕೆಂದು ಶಿವಪಾರ್ಥರಿಬ್ಬರು ಹಂದಿಯ ಹತ್ತಿರ ಬರುತ್ತಾರೆ ಬಾಣಗಳನ್ನು ಮತ್ತೆ ಪಡೆಯುವ ವಿಷಯದಲ್ಲಿ ಇಬ್ಬರು ಜಗಳಕ್ಕಿಳಿದರು ಅದು ಕ್ರಮೇಣ ಯುದ್ಧಕ್ಕೆ ದಾರಿ ಮಾಡಿತು ಆ ಮಾಯಾ ಕಿರಾತಕನ ಪ್ರತಿಭೆಯನ್ನು ಗಮನಿಸಿ ಪಾರ್ಥನು ನಿಬ್ಬೆರಗಾದನು ಶಸ್ತ್ರಗಳಿಂದ ಈತನನ್ನು ಗೆಲ್ಲುವುದು ಕಷ್ಟವೆಂದುಕೊಂಡ ಅಲ್ಪರ ಮೇಲೆ ಅಸ್ತ್ರವನ್ನು ಪ್ರಯೋಗಿಸಬಾರದು ಆದರೆ ಆ ಪರಿಸ್ಥಿತಿಯಲ್ಲಿ ಬೇರೆ ದಾರಿಯಿಲ್ಲವೆಂದು ತಿಳಿದು ಪಾರ್ಥನು ಅಸ್ತ್ರವನ್ನು ಪ್ರಯೋಗಿಸಿದನು ಕಿರಾತಕನೂ ಸಹ ಪ್ರತಿಯಾಗಿ ಅಸ್ತ್ರವನ್ನು ಪ್ರಯೋಗಿಸಿದ ಕಿರಾತಕನೂ ಸಹ ಅಸ್ತ್ರ ಪ್ರಯೋಗಿಸುತ್ತಾನೆಯೇ ಎಂದುಕೊಳ್ಳುತ್ತಲೇ ಪಾರ್ಥನು ತನ್ನ ಪ್ರಯೋಗವನ್ನು ತೀವ್ರಗೊಳಿಸಿದ ಆದರೂ ಆ ಕಿರಾತಕನು ಹೆದರಲಿಲ್ಲ ಭಕ್ತ ಭಗವಾನರು ಯುದ್ಧವನ್ನು ಮಾಡತೊಡಗಿದರು ಕೊನೆಗೆ ಅರ್ಜುನನ ಅಸ್ತ್ರಗಳು ವಿಫಲವಾದಾಗ ತನ್ನ ಗಾಂಡೀವದಿಂದ ಶಿವನನ್ನು ಹೊಡೆಯಲು ಪ್ರಯತ್ನಿಸುತ್ತಾನೆ ಆದರೆ ಅದು ಶಿವಮಾಯೆಯಿಂದ ಅದೃಶ್ಯವಾಯಿತು ನಿರಾಯುಧನಾದ ಅರ್ಜುನ ಹರನೊಂದಿಗೆ ಮಲ್ಲಯುದ್ಧ ಮಾಡಿದನು ಅರ್ಜುನ ಯುದ್ಧ ಪ್ರಾರಂಭವಾದಾಗಿನಿಂದಲೂ ಶಿವಸ್ಮರಣೆಯನ್ನು ಮಾಡುತ್ತಲೇ ಇದ್ದ ಎಷ್ಟು ಶಕ್ತಿ ಸಂಪನ್ನನು ಅಷ್ಟೇ ದೈವ ಭಕ್ತಿಯುಳ್ಳವನು ಕೊನೆಗೆ ಪಾರ್ಥನ ಭಕ್ತಿಯನ್ನು ಆ ಶಿವನು ಮೆಚ್ಚಿಕೊಂಡು ಕೂಡಲೇ ತನ್ನ ದಿವ್ಯ ರೂಪದೊಂದಿಗೆ ಕಾಣಿಸಿಕೊಂಡನು ಆ ದಿವ್ಯ ರೂಪವನ್ನು ನೋಡಿ ಪಾರ್ಥನಿಗೆ ಮಾತುಗಳೇ ಬರದಂತಾಯಿತು ಶಿವನು ಸಮಾಧಾನ ಪಡಿಸಿ ಆತನಿಗೆ ಪಾಶುಪತಾಸ್ತ್ರವನ್ನು ಪ್ರಸಾದಿಸಿದನು ಮತ್ತು ಆತನ ಭಕ್ತಿಗೆ ಮೆಚ್ಚಿ ಒಂದು ವರವನ್ನು ಕೊಡುತ್ತಾನೆ ಮುಂದಿನ ಜನ್ಮದಲ್ಲಿ ಬೇಟೆಗಾರನಾಗಿ ಜನಿಸಿ ಬೇಡರ ಕಣ್ಣಪ್ಪನೆಂದು ಪ್ರಸಿದ್ಧಿಗಳಿಸಿ ಮುಕ್ತಿಯನ್ನು ಪಡೆ ಎಂದು ಆಶೀರ್ವದಿಸಿದನು ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಪಕ್ಕದ ರೆಡ್ ಬಟನ್ ಒತ್ತಿ ನಮಸ್ಕಾರ